ಅಣ್ಣನ ಮೇಲೆ ನಿನ್ಗೂ ಬೇಸರನ ಇವನ್ ಕೆಲ ಮದುವೆ ಮಾಡಕ್ ಆಗ್ಲಿಲ್ಲ ಅಂತನ ಬೇಡಮ್ಮ ಬೇಡ ದಯವಿಟ್ಟು ಬೇಡ ಪುಟ್ಟರಾಜು ಯಾಕೆ ಹೇಳ್ತಾ ಇದೀಯಾ? ನಿನ್ ತಂಗಿ ಪುಟ್ಟಲಕ್ಷ್ಮಿಗೆ ಮದ್ವೆ ಮಾಡಕ್ ಆಗ್ಲಿಲ್ಲ ಅಂತನಾ? ನನ್ನ ತಂಗಿ ಒಬ್ರಿಗೂ ಕೆಟ್ಟದ್ದು ಬಯಸಿಲ್ಲ. ಪಾಪ ಮೂಗಿಯಾಗಿ ಹುಟ್ಟಿದ್ದು ಅವಳು ತಪ್ಪ. ಮಾತು ಬರೋದಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಈ ಜನ ಈಗ ಆಡ್ಬಾರ್ದಾಗಿತ್ತು. ಈ ಜನ ಸರಿ ಇಲ್ಲ. ಜನ ಸರಿ ಇಲ್ಲ ಅಂತ ಇದೆಯಲ್ಲ, ನೀನ್ ಸರಿ ಇದೆಯಾ? ಹೌದು ಪುಟ್ಟರಾಜು, ಪುಟ್ಟಲಕ್ಷ್ಮಿಗೆ ಓದಿರೋನೇ ಬೇಕು, ಕೈ ತುಂಬಾ ದುಡ್ಡಿರೋನೇ ಬೇಕು, ಅಂದವ ಕೆಂಪಿಗಿರೋನೇ ಬೇಕು ಅಂತ ಯೋಚನೆ ಮಾಡದೆ ಹೊರತು ಅನಾಥನಾಗಿದ್ರೂ ಪರವಾಗಿಲ್ಲ, ಕಪ್ಪುಗಿದ್ರೂ ಪರವಾಗಿಲ್ಲ, ಕೂಲಿ ಮಾಡಿದ್ರು ವಿಶ್ವಾಸದಿಂದ ನೋಡ್ಕೊಳ್ಳೋಂತವನ್ಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಯಾವತ್ತಾದ್ರೂ ಯೋಚನೆ ಮಾಡ್ದ? ವಿಶ್ವಾಸದಿಂದ ನಾಯಿ ತರ ಈ ಮನೆ ಕಾಯ್ಕೊಂಡು ಬಿದ್ದಿರೋ ಈ ನಿನ್ ಸ್ನೇಹಿತ ನಿನಗೆ ಜ್ಞಾಪಕ ಬರ್ಲಿಲ್ವಾ? ಲೋ ಚೆನ್ನ, ನನ್ ತಂಗಿನ ಮದುವೆ ಆಗುವಂತ ಒಂದೇ ಒಂದ್ ಮಾತು ಹೇಳಿದಿದ್ರೆ ಪುಟ್ಟಲಕ್ಷ್ಮಿ ಕುತ್ತಿಗೆಯಲ್ಲಿ ಯಾವತ್ತೋ ತಾಳಿ ಬಿದ್ದಿರೋದು. ಚೆನ್ನ, ನೀ ನನ್ನ ಸ್ನೇಹಿತ ಅಂತಾನೆ ನಾನಿನ್ನ ಕೇಳಿಲ್ಲ ಕಣ. ನಮ್ ಸ್ನೇಹನ ನನ್ನ ಸ್ವಾರ್ಥಕ್ಕೋಸ್ಕರ ದುರುಪಯೋಗ ಪಡಿಸ್ಕೋಬಾರ್ದು ಅಂತಾನೆ ನಾನು ಕೇಳಿಲ್ಲ. ನೀನ್ ನನ್ನ ತಂಗಿನ ಮದುವೆ ಮಾಡ್ಕೋತಿ ಅಂದ್ರೆ ಅದಕ್ಕಿಂತ ಸಂತೋಷ ನೀನೇನೋ ಇದೆ. ನೀನಂತ ಸ್ನೇಹಿತನ ಪಡೆಯೋದಕ್ಕೆ ನಾನು ಅದೃಷ್ಟ ಮಾಡಿರ್ಬೇಕು. ನಾಳೆನೆ ನಿಂಗೂ ನನ್ನ ತಂಗಿಗೂ ಮದುವೆ ಕಣ. ಪುಟ್ಟರಾಜು, ಪುಟ್ಟರಾಜು.
ಆದಷ್ಟು ಬೇಗ ಪುಟ್ಟಲಕ್ಷ್ಮಿ ಮದುವೆ ಮಾಡಿ ನೀನು ಗೌರಿನ ಮದುವೆ ಮಾಡ್ಕೊ. ನನಗೆ ನೀನು ಮುಖ್ಯ, ನನ್ನ ಪ್ರೀತಿ ಮುಖ್ಯ. ದೀಪನೇ ಆರಿಸಿಲ್ಲ. ಪುಟ್ಟರಾಜು, ಪುಟ್ಟಲಕ್ಷ್ಮಿ, ಒಂಚೂರು ಕಾಫಿ ಕೊಡಮ್ಮ. ಅಕ್ಕ, ಪುಟ್ಟಲಕ್ಷ್ಮಿ, ಪುಟ್ಟಲಕ್ಷ್ಮಿ, ಪುಟ್ಟರಾಜು, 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 ಪುಟ್ಟಲಕ್ಷ್ಮಿ ಕಾಣಿಸ್ತಾ ಇಲ್ಲ. ಆ ದೇವ್ರ ಕೊನೆಗೂ ಪುಟ್ಟಲಕ್ಷ್ಮಿ ಒಳ್ಳೆ ಗಂಡ ತೋರಿಸ್ಬಿಟ್ಟ. ಈ ವಿಷಯ ಅವಳು ಗೊತ್ತಾದ್ರೆ ಅವಳೇ ಸಂತೋಷ ಪಡ್ತಾಳೇನು. ಗಣಪತಿ ವಾಹನ, ನನ್ನ ತಂಗಿ ಮದುವೆ ಅಂತ ನಾನು ಸಂತೋಷವಾಗಿದ್ರೆ ನೀನ್ ಯಾಕೆ ಸಾವು ಹುಡ್ಕೊಂಡ್ ಬಂದಿದ್ಯಾ? ನೀನು ಬಾ, ಸಂತೋಷವಾಗಿರುವಂತೆ. ಹೋಗು ಹೋಗು ಹೋಗು. ಪುಟ್ಟರಾಜು, ಪುಟ್ಟರಾಜು, ಮನೇಲಿ ನೇಣಕ್ಕೆ ನೇತಾಡ್ತಾ ಐತೆ. ಪುಟ್ಟಲಕ್ಷ್ಮಿ ಬೇರೆ ಕಾಣಿಸ್ತಾ ಇಲ್ಲ. ರಾಮಣ್ಣ, ಏನಪ್ಪ ನನ್ನ ತಂಗಿ ಪುಟ್ಟಲಕ್ಷ್ಮಿ ನೋಡ್ದ್ಯಾ? ಇಲ್ವಲ್ಲ ಪುಟ್ಟರಾಜು, ಎಲ್ಲೋದ್ಲು? ಜಯರಮಣ, ಪುಟ್ಟಲಕ್ಷ್ಮಿ ನೋಡ್ತಾ ಇಲ್ವಲ್ಲಪ್ಪ? ಅಯ್ಯೋ ದೇವ್ರೆ. ಮಂಜಣ್ಣ, ಪುಟ್ಟಲಕ್ಷ್ಮಿ ಏನಾದ್ರು ನೋಡ್ದ? ಇಲ್ವಲ್ಲ, ಏನಾಯ್ತು? ಬೆಳಿಗ್ಗೆಯಿಂದ ಕಾಣಿಸ್ತಾ ಇಲ್ಲ ಮಂಜಣ್ಣ. ಹೌದಾ?
ಅಂತ ಆಸೆ ಪಟ್ಟಿದ್ದೆ. ನನ್ನ ಆಸೆನೆಲ್ಲ ಮಣ್ಪಾಳು ಮಾಡ್ಬಿಟ್ಟಲ್ಲಮ್ಮ. ಎಲ್ಲ ಸೇರ್ಕೊಂಡು ನಮ್ಮನ್ನು ಮೋಸ ಮಾಡ್ಬಿಟ್ರಲ್ಲಮ್ಮ. ಎಲ್ಲ ಸೇರ್ಕೊಂಡು ನನ್ನ ತಂಗಿನ ಸಾಯಿಸ್ಬಿಟ್ರಲ್ಲ. ಯಾರ ಮುಂದೆ ಬರಬೇಡಿ, ನನ್ನ ಹತ್ರ ಬರಬೇಡಿ. ಯಾರೆಲ್ಲ ಹತ್ರ ಬಂದ್ರೆ ಪುಟ್ಟಲಕ್ಷ್ಮಿ ನನ್ನ ಹತ್ರ ಬರಬೇಡ, ಬಂದ್ರೆ ಸಾಯಿಸ್ಬಿಡ್ತೀನಿ. ಪುಟ್ಟಲಕ್ಷ್ಮಿ ನಾನೇ ನನ್ನ ಕೈಯಾರ ನಿನ್ ಸಾಯಿಸ್ಬಿಟ್ಟನಮ್ಮ, ಸಾಯಿಸ್ಬಿಟ್ಟಲ್ಲ. ಲಾಪಂದ್ರು ನನ್ನ ಮಗಳು ಚೆನ್ನಾಗಿಲ್ಲ ಅಂತ ಆಸೆ ಪಟ್ಟು ಒಳ್ಳೆ ಮನೆಗೆ ಕಳಿಸ್ಕೊಡ್ತಾರೆ. ಆದ್ರೆ ನಾನು ನಿಮ್ಮಣ್ಣ ಕಷ್ಟಪಟ್ಟು ದುಡ್ದು ಕುಡಿಕಿ ದುಡ್ಡು ಒಡವೆನೆಲ್ಲ ಮಾರ್ದು ಕುಡ್ದು ಇಸ್ಪೀಟಾರ್ದು ಎಲ್ಲ ಹಾಳು ಮಾಡ್ಬಿಟ್ಟೆ. ಪುಟ್ಟಲಕ್ಷ್ಮಿ ನಿನ್ ಗುಡ್ಡೆ ಮೇಲೆ ಆಳೆ ಮಾಡಿ ತಿಕ್ಕಡು. ಇದನ್ನು ಕುಡಿಯೋದಿಲ್ಲ, ಹಿಂಗ್ ಇಸ್ಪೀಟ್ ಆಗೋದಿಲ್ಲಮ್ಮ. ನಿಮ್ಮ ಅಣ್ಣಂಗೆ ಸಹಾಯ ಮಾಡ್ಕೊಡು, ಹೊಸ ಮನುಷ್ಯಂಗೆ ಬದಕ್ ತಿಕ್ಕಡು. ಪುಟ್ಟಲಕ್ಷ್ಮಿ ನನ್ ಕ್ಷಮಿಸ್ಬಿಡಮ್ಮ, ನನ್ ಕ್ಷಮಿಸ್ಬಿಡು ಪುಟ್ಟಲಕ್ಷ್ಮಿ, ಕ್ಷಮಿಸ್ಬಿಡು ತಾಯಿ. ನೀವು ನಿಮ್ ಪ್ರಾಣಕ್ಕಿಂತ ಹೆಚ್ಚಾಗಿರೋ ನಿಮ್ ತಂಗಿನ ಕಳ್ಕೊಂಡು ಈ ದುಃಖದ ಕತ್ಲಲ್ಲಿ ಕೂತಿದ್ದೀರಾ. ಈ ಪರಿಸ್ಥಿತಿಲಿ ನಮ್ ಬಗ್ಗೆ ನಾನೇನ್ ಕೇಳಲಿ? ಹುಟ್ಟಿದ ಹೂಗಳೆಲ್ಲ ದೇವರ ಪಾದ ಸೇರೋದಿಲ್ಲ. ಎಷ್ಟೋ ಹೂಗಳು ಗಿಡದಲ್ಲೇ ಬಾಡೋಗುತ್ತೆ. ಅದು ಅದರಾಣೆ ಬರ. ನಾವು ಆಸೆ ಪಟ್ಟಿದ್ದೆಲ್ಲ ನಡೆಯೋದಿಲ್ಲ. ನಡೆಯೋದು ನಾವು ಯಾವತ್ತೂ ನಿಲ್ಸಕ್ಕಾಗೋದಿಲ್ಲ. ಇದು ನಮ್ಮನೆ ಬರ. ನನ್ನ ತಂಗಿ ಪುಟ್ಟಲಕ್ಷ್ಮಿ ಹುಡ್ದಾಗಿಂದ ತನ್ನ ಜೀವನನ ಕಣ್ಣೀರಲ್ಲೇ ಕಳೆದು ಅವಳಿಗಾದ ನೋವೆಲ್ಲ ನನ್ನ ಎದೆಯಲ್ಲಿ ಗಾಯವಾಗಿ ಉಳ್ಕೊಂಡ್ಬಿಟ್ಟಿದೆ. ನೀನು ನನ್ನ ತುಂಬ ಪ್ರೀತಿಸ್ತೀಯ ಅಂತ ಗೊತ್ತು. ನನಗೋಸ್ಕರ ಏನ್ ಬೇಕಾದ್ರೆ ಮಾಡ್ತೀಯ ಅಂತನೂ ಗೊತ್ತು. ಆ ಧೈರ್ಯದಿಂದಲೇ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ. ಅಂದವಾಗಿರೋ ಗೊಂಬೆನ ಯಾರು ಬೇಕಾದ್ರೂ ತಗೋತಾರೆ, ಮುಕ್ಕಾಗಿರೋ ಗೊಂಬೆನ ಯಾರು ತಗೋತಾರೆ? ಗೌರಿ, ನೀನ್ ಸುಂದರವಾಗಿದ್ಯಾ, ಯಾವ ಲೋಪನೂ ಇಲ್ಲ. ನಿನ್ನ ಯಾರು ಬೇಕಾದ್ರೂ ಮದುವೆ ಆಗ್ತಾರೆ. ಈ ಪ್ರಪಂಚದಲ್ಲಿ ಪುಟ್ಟಲಕ್ಷ್ಮಿ ತರ ತುಂಬಾ ಜನ ನೋವು ಸಂಕಟ ಅನುಭವಿಸೋರಿದ್ದಾರೆ. ಅಂಥವ್ರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಬಾಳ್ಕೊಟ್ರೆ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಗುತ್ತೇನೋ ಅಂತ.
ರಾಜಂತು ಯಜ್ಞಂ ಹೆಣ್ಣ ಕರ್ಕೊಂಬನ್ನಿ ನಿಮ್ಮನಿವತ್ತು ನೋಡಿದ್ರೆ ಹೊಟ್ಟೆ ಕಿಚ್ಚು ಆಗತ್ತೆ, ಹೆಮ್ಮೆನೂ ಆಗತ್ತೆ. ನಿಮ್ಮಂತ ಒಳ್ಳೆ ಮನ್ಸಿರೋರು ನನಗ್ ಸಿಕ್ಕಿಲ್ವಲ್ಲ ಅಂತ ಹೊಟ್ಟೆ ಕಿಚ್ಚಾದ್ರೆ, ಇಂಥ ಹುಡುಗಿಗೆ ಬಾಳು ಕೊಟ್ರಲ್ಲ ಅಂತ ಹೆಮ್ಮೆ ಆಗತ್ತೆ. ಪುಟ್ರಾಜು, ನಾನ್ ನಿಮ್ಮನ್ ಪ್ರೀತಿಸ್ದೆ ಅನ್ನೋ ಹೆಮ್ಮೆ ನನಗಿದ್ದೇ ಇರುತ್ತೆ. ನನಗಷ್ಟೇ ಸಾಕು.